ಇವತ್ತು ಕಷಾಯ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಜಿಂಜರು ಸ್ವಲ್ಪ ತಗೊಂಡಿದ್ದೀನಿ, 1 ಪೀಸು. ಅದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿಟ್ಟಿದ್ದೀನಿ. ಮತ್ತೆ ಇದು ಚಕ್ಕೆ ಲವಂಗದ ಪೌಡರ್ ಒಂದು ಅರ್ಧ ಸ್ಪೂನ್ ತಗೊಂಡಿದ್ದೀನಿ. ಇದು ಪೆಪ್ಪರ್ ಪೌಡರ್, ಇದು ಅರ್ಧ ಸ್ಪೂನ್ ತಗೊಂಡಿದ್ದೀನಿ. ಇದು ಅರಿಶಿನ, ಇದು ಅರ್ಧ ಸ್ಪೂನ್ ತಗೊಂಡಿದ್ದೀನಿ. ಫಸ್ಟ್ ಈ ನಾಲ್ಕು ಹಾಕ್ಬಿಟ್ಟು ನೀರಲ್ಲಿ ಕುದಿಸ್ಕೋಬೇಕು, 1 ಲೀಟರ್ ಅಷ್ಟು ನೀರಲ್ಲಿ. ಕಷಾಯ ಎಲ್ಲ ಆದ್ಮೇಲೆ ಲಾಸ್ಟ್ ಅಲ್ಲಿ ನಿಂಬೆಹಣ್ಣು ಸ್ವಲ್ಪ ಅದಕ್ಕೆ ಸ್ಕ್ವೀಸ್ ಮಾಡ್ಕೊಳ್ಳಿ, ಸ್ವಲ್ಪ ರಸನ. ಆಮೇಲೆ ಜೇನುತುಪ್ಪ ಸ್ವಲ್ಪ ಹಾಕೊಳ್ಳಿ, ಅವಾಗ ಕಹಿ ಅನ್ಸೋದಿಲ್ಲ. ಇನ್ನ ಸ್ವಲ್ಪ ನಿಮ್ಗೆ ಇದನ್ಸಿದ್ರೆ ಸ್ವಲ್ಪ ಬೆಲ್ಲನೂ ಹಾಕೊಂಡು ಕುಡಿಬಹುದು. ಇದು ತುಂಬಾ ಒಳ್ಳೇದು, ಎಲ್ಲಾರು ಕುಡಿಬೇಕು. 3 ಟೈಮ್ ಕುಡಿಬೇಕು. ಬೆಳಗ್ಗೆ, ಮಾರ್ನಿಂಗು, ಆಫ್ಟರ್ನೂನು ಮತ್ತೆ ನೈಟ್ ಮಲ್ಗಕ್ ಮುಂಚೆ ಕುಡ್ಬಿಟ್ಟು ಮಲ್ಕೊಳ್ಳಿ. ತುಂಬಾ ಒಳ್ಳೇದಿದು. ಡ್ರೈ ಕಾಫ್ ಆಗ್ಲಿ, ಕೋಲ್ಡ್ ಆಗ್ಲಿ ಏನೂ ಬರೋದಿಲ್ಲ. ಇನ್ನ ಮಕ್ಳೇನಾದ್ರೂ ಕಷಾಯ ಇಷ್ಟಪಡಲ್ಲ ಅಂದ್ರೆ ಈ ಜೇನುತುಪ್ಪಕ್ಕೆ ಪೆಪ್ಪರ್ ಪೌಡರ್ ಮಿಕ್ಸ್ ಮಾಡಿ ಕೊಡಿ, ಆವಾಗ ಅವ್ರು ಇಷ್ಟಪಡ್ತಾರೆ. ಇದು 1 ಲೀಟರ್ ಅಷ್ಟು ನೀರ್ನ ಕುದ್ಸಕ್ ಇಟ್ಟಿದ್ದೀನಿ. ಇವಾಗ ಇದು ಆಲ್ರೆಡಿ ಇವಾಗ ಕುದೀತಾ ಇದೆ. ಇದಕ್ಕೆ ಇವಾಗ ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಬೇಕು. ಇದು ಚಕ್ಕೆ ಪೌಡರ್ ಆಡ್ ಮಾಡ್ತಾ ಇದ್ದೀನಿ. ಈಗ ಪೆಪ್ಪರ್ ಪೌಡರ್ ಆಡ್ ಮಾಡ್ತಾ ಇದ್ದೀನಿ. ಅರಿಶಿನ ಆಡ್ ಮಾಡ್ತಾ ಇದ್ದೀನಿ. ಇದು ಜಿಂಜರ್ ಆಡ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಒಂದು 5 to 10 ಮಿನಿಟ್ಸ್ ಚೆನ್ನಾಗಿ ಕುದಿಬೇಕು. ಆ ಶುಂಠಿ ಫ್ಲೇವರ್ ಎಲ್ಲ ಚೆನ್ನಾಗಿ ಇದಾಗಬೇಕು. ನೋಡಿ, ಈಗ ಕುದೀತಾ ಇದೆ. ಲಾಸ್ಟ್ ಅಲ್ಲಿ ಇದಕ್ಕೆ 5-6 ಎಲೆ ತುಳಸಿದು ಎಲೆಗಳು ಆಡ್ ಮಾಡ್ಕೋಬೇಕು. ಇದಕ್ಕೆ ಶುಂಠಿ, ಅರಿಶಿನ ಎಲ್ಲ ತುಂಬಾ ಒಳ್ಳೇದು. ಆದಷ್ಟು ಈ ಟೈಮಲ್ಲಿ, ಕರೋನಾ ಟೈಮಲ್ಲಿ ಅರಿಶಿನ ಹಾಲ್ಗೆ ಹಾಕೊಂಡು ಕುಡೀರಿ, ಇಲ್ಲಾಂದ್ರೆ ಶುಂಠಿ ಟೀ ಮಾಡ್ಕೊಂಡು ಕುಡೀರಿ. ಟೀಗೆಲ್ಲ ಆಡ್ ಮಾಡ್ಕೊಳ್ಳಿ. ಚಕ್ಕೆ ಲವಂಗದ ಪೌಡರು, ಶುಂಠಿ ಎಲ್ಲ ಟೀ ಅಲ್ಲಿ ಆಡ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಆಲ್ರೆಡಿ ಇವಾಗ ಒಂದು 5-10 ಮಿನಿಟ್ಸ್ ಆಗಿದೆ. ಈಗ ಈ ತುಳಸಿ ಎಲೆ ವಾಶ್ ಮಾಡಿ ಇಟ್ಕೊಂಡಿದೀನಿ. ಇದು ಸ್ವಲ್ಪ ಉಪ್ಪು ನೀರಲ್ಲಿ ವಾಶ್ ಮಾಡಿ ಹಾಕಿ, ಯಾಕಂದ್ರೆ ಏನಾದ್ರೂ ಅದ್ರ ಮೇಲೆಲ್ಲ ಇದ್ರೆ ಇದಾಗತ್ತೆ. ವಾಶ್ ಮಾಡಿದೀನಿ ಈಗ ಇದು ಉಪ್ಪಲ್ಲಿ. ಈಗ ಆಡ್ ಮಾಡೋಣ. ಈ ಕಷಾಯ ರೆಡಿ ಆಗಿದೆ. ಗ್ಲಾಸ್ಗೆ ಹಾಕಿದೀನಿ. ತುಂಬಾ ಚೆನ್ನಾಗಿದೆ. ಇದು ಸೋದಿಸಿ ಇದ್ರಲ್ಲಿ ಹಾಕಿಟ್ಟಿದೀನಿ. ನೀವು ನೈಟೇನೆ ಕುದಿಸಿಟ್ರೆ ಮಾರ್ನಿಂಗ್ ಒಳಗೆ ರೆಡಿ ಆಗಿರುತ್ತೆ. ಜಿಂಜರ್ದೆಲ್ಲ ಫ್ಲೇವರ್ ಚೆನ್ನಾಗಿದಾಗಿರುತ್ತೆ. ನೋಡಿ, ಮಾಡಿ, ನೀವು ಟ್ರೈ ಮಾಡಿ, ತುಂಬಾ ಒಳ್ಳೇದು. ಓಕೆ, ಬಾಯ್.